Namaskara and a very good morning to each one. My respects to all the senior gurus and to the Rasikas alike. The piece that I'll be presenting this morning is a composition of Sri Purandara Dasaru. Before I begin, I would like to make a disclaimer that the Sahitya says Hendati Prana Hindutti. So this is his words. So anything that you want to take up, please connect with him. I'm just going to be representing what are my thoughts and ideas on this piece. Yes, with these words I would like to commence. This is in Ragam Nadanama Priya and the talam is Tishanade Ekatalam. ಹೆಂಡತಿ ಪ್ರಾಣ ಹಿಂಡುತಿ ದಾಸರೇನೋ ಬರೆದಿದ್ದಾರೆ. ಇದ್ರ ಅರ್ಥ ಏನಿರ್ಬೋದು? ಕೇಳೋಕ್ಕೇನೋ ಬಹಳ ತಮಾಷೆಯಾಗಿದೆ. ಆದರೆ ದಾಸರು ಏನೇ ಬರೆದ್ರೂ ಅದಕ್ಕೆ ಹಿಂದೆ ಒಂದು ಅರ್ಥ ಇದ್ದೇ ಇರುತ್ತೆ. ಹೆಂಡತಿ ಪ್ರಾಣ ಹಿಂಡುತಿ. ಓಹೋ, ಹೀಗೆ ಇದು. ಮನಸ್ಸು ಚಂಚಲ ಅಂದರೆ ಹೆಂಡತಿ, ಜೀವಾತ್ಮ ಗಂಡಸು. ಮನಸ್ಸು ಯಾವಾಗಲೂ ಜೀವಾತ್ಮನ ಪೀಡಿಸ್ತಾ ಇರುತ್ತಲ್ವಾ, ಹಾಗೆ. ಮತ್ತೆ ದೇಹ ಮನೆ. ಆಹಾ, ಎಂಥ ಕಲ್ಪನೆ ದಾಸರದ್ದು. ಮನಸ್ಸು ಚಂಚಲ ಅಂದರೆ ಪಂಚೇಂದ್ರಿಯಗಳು ಅದೂ ಚಂಚಲ. ಮನಸ್ಸು ಚಂಚಲ, ಮನಸ್ಸು ಚಂಚಲ. ಅಬ್ಬಬ್ಬಬ್ಬಾ, ದಾಸರು ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಮನಸ್ಸು ಚಂಚಲ, ಮನಸ್ಸು ಚಂಚಲ, ಮನಸ್ಸು ಚಂಚಲ. ದದ ನಿ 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 ದದ ದ ಸ ಸ ಸ ದ ದ ದ ರಿ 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 ದ ಗ ರಿ ಗ ಮ ಪ ದ ನಿ ದ
ಅಬ್ಬಬ್ಬಬ್ಬಬ್ಬಬ್ಬಾ, ಮನಸ್ಸೇ, ಯಾಕೆ ನನ್ನ ಈ ಥರ ಗೋಳೈಕೋತ್ಯ? ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ. ದೊಡ್ಡ ಕೊಂಡ ಕೋತಿಯಂತಿ ಕುಣಿ ಕುಣಿ ಸುತ್ತಿ, ಹೆಂಡತಿ ಪ್ರಾಣ ಹಿಂಡುತಿ. ದೊಡ್ಡ ಕೊಂಡ ಕೋತಿಯಂತೆ ಕುಣಿ ಕುಣಿ ಸುತ್ತಿ, ಹೆಂಡತಿ ಪ್ರಾಣ ಹಿಂಡುತಿ. ದೊಡ್ಡ ಕೊಂಡ ಕೋತಿಯಂತಿ ಕುಣಿ ಕುಣಿ ಸುತ್ತಿ, ಹೆಂಡತಿ ಪ್ರಾಣ ಹಿಂಡುತಿ. ದೊಡ್ಡ ಕೊಂಡ ಕೋತಿಯಂತಿ ಕುಣಿ ಕುಣಿ ಸುತ್ತಿ, ಹೆಂಡತಿ ಪ್ರಾಣ ಹಿಂಡುತಿ, ಹೆಂಡತಿ ಪ್ರಾಣ ಹಿಂಡುತಿ. ಏಳುತ್ತಿ ಹೊರಗೆ ತಿರುಗಾಡುತ್ತಿ, ಹೊತ್ತು ಹೋಯಿತು ಭತ್ಯ ತಾರನ್ನುತ್ತಿ. ಉತ್ತಮ ಗುರು ಹಿರಿಯರ ಮಾತು ಮೀರುತ್ತಿ, ಮೃತ್ಯು ದೇವತೆಯಂತೆ ಮನೆಯೊಳಗಿರುತ್ತಿ. ಹೊತ್ತಾರೆ ಏಳುತ್ತಿ ಹೊರಗೆ ತಿರುಗಾಡುತ್ತಿ, ಹೊತ್ತು ಹೋಯಿತು ಭತ್ಯ ತಾರನ್ನುತ್ತಿ. ಉತ್ತಮ ಗುರು ಹಿರಿಯರ ಮಾತು ಮೀರುತ್ತಿ, ಮೃತ್ಯು ದೇವತೆಯಂತೆ ಮನೆಯೊಳಗೆ ಇರುತ್ತಿ. ಹೊತ್ತಾರೆ ಏಳುತ್ತಿ ಹೊರಗೆ ತಿರುಗಾಡುತ್ತಿ, ಹೊತ್ತು ಹೋಯಿತು ಭತ್ಯ ತಾರೆನ್ನುತ್ತಿ. ಉತ್ತಮ ಗುರು ಹಿರಿಯರ ಮಾತು ಮೀರುತ್ತಿ, ಮೃತ್ಯು ದೇವತೆಯಂತೆ ಮನೆಯೊಳಗೆ ಇರುತ್ತಿ. ಹೊತ್ತಾರೆ ಏಳುತ್ತಿ ಹೊರಗೆ ತಿರುಗಾಡುತ್ತಿ, ಹೊತ್ತು ಹೋಯಿತು ಭತ್ಯ ತಾರೆನ್ನುತ್ತಿ. ಉತ್ತಮ ಗುರು ಹಿರಿಯರ ಮಾತು ಮೀರುತ್ತಿ, ಮೃತ್ಯು ದೇವತೆಯಂತೆ ಮನೆಯೊಳಗೆ ಇರುತ್ತಿ. ಹೆಂಡತಿ ಪ್ರಾಣ ಹಿಂಡುತ್ತಿ, ದೊಡ್ಡ ಕೊಂಡ ಕೋತಿಯಂತಿ ಕುಣಿ ಕುಣಿ ಸುತ್ತಿ, ಹೆಂಡತಿ ಪ್ರಾಣ ಹಿಂಡುತ್ತಿ, ಪ್ರಾಣ ಹಿಂಡುತ್ತಿ, ಪ್ರಾಣ ಹಿಂಡುತ್ತಿ, ಪ್ರಾಣ ಹಿಂಡುತ್ತಿ. ಸುಳ್ಳು ಮಾತಾಡುತ್ತಿ, ಒಳ್ಳೆ ಊಟವನುಂಡು ಕುಳಿತಿರ್ಪೇನೆಂತಿ. ಎಳ್ಳಿನಷ್ಟು ಕೆಲಸ ಮಾಡಲಾರೇನೆಂತಿ, ಎಲ್ಲೆಲ್ಲಿ ತಲೆ ಎತ್ತದ ಹಾಗೆ ಮಾಡುತ್ತಿ. ಇಲ್ಲದ್ದು ಬೇಡುತ್ತಿ, ಸುಳ್ಳು ಮಾತಾಡುತ್ತಿ, ಒಳ್ಳೆ ಊಟವನುಂಡು ಕುಳಿತಿರ್ಪೇನೆಂತಿ. ಎಳ್ಳಿನಷ್ಟು ಕೆಲಸ ಮಾಡಲಾರೇನೆಂತಿ, ಎಲ್ಲೆಲ್ಲಿ ತಲೆ ಎತ್ತದ ಹಾಗೆ ಮಾಡುತ್ತಿ. ಇಲ್ಲದ್ದು ಬೇಡುತ್ತಿ, ಸುಳ್ಳು ಮಾತಾಡುತ್ತಿ, ಒಳ್ಳೆ ಊಟವನುಂಡು ಕುಳಿತಿರ್ಪೇನೆಂತಿ. ಎಳ್ಳಿನಷ್ಟು ಕೆಲಸ ಮಾಡಲಾರೇನೆಂತಿ, ಎಲ್ಲೆಲ್ಲಿ ತಲೆ ಎತ್ತದ ಹಾಗೆ ಮಾಡುತ್ತಿ. ಇಲ್ಲದ್ದು ಬೇಡುತ್ತಿ, ಸುಳ್ಳು ಮಾತಾಡುತ್ತಿ, ಒಳ್ಳೆ ಊಟವನುಂಡು ಕುಳಿತಿರ್ಪೇನೆಂತಿ. ಎಳ್ಳಿನಷ್ಟು ಕೆಲಸ ಮಾಡಲಾರೇನೆಂತಿ, ಎಲ್ಲೆಲ್ಲಿ ತಲೆ ಎತ್ತದ ಹಾಗೆ ಮಾಡುತ್ತಿ. ಹೆಂಡತಿ ಪ್ರಾಣ ಹಿಂಡುತ್ತಿ, ದೊಡ್ಡ ಕೊಂಡ ಕೋತಿಯಂತಿ ಕುಣಿ ಕುಣಿ ಸುತ್ತಿ. ಹೆಂಡತಿ ಪ್ರಾಣ ಹಿಂಡುತ್ತಿ, ಪ್ರಾಣ ಹಿಂಡುತ್ತಿ, ಪ್ರಾಣ ಹಿಂಡುತ್ತಿ, ಪ್ರಾಣ ಹಿಂಡುತ್ತಿ, ಪ್ರಾಣ ಹಿಂಡುತ್ತಿ.
ಹಿರಿತನಕ್ ಹೋಗೂತಿ ಗುರುವಿಕೆ ಮಾಡುತ್ತಿ ನೆರೆ ಹೊರೆಯರ ಕೂಡ ಬಡಿದಾಡುತ್ತಿ ದೊರೆಸಿರಿ ಪುರಂದರ ವಿಠಲನ ಸ್ಮರಿಸದೆ ದುರಿತಕ್ಕೆ ಗುರಿಯಾಗಿ ನೀನಿಲ್ಲುತ್ತಿ ಹಿರಿತನಕ್ ಹೋಗೂತಿ ಗುರುವಿಕೆ ಮಾಡುತ್ತಿ ನೆರೆ ಹೊರೆಯವರ ಕೂಡ ಬಡಿದಾಡುತ್ತಿ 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 ದೊರೆಸಿರಿ ಪುರಂದರ ವಿಠಲನ ಸ್ಮರಿಸದೆ ದುರಿತಕ್ಕೆ ಗುರಿಯಾಗಿ ನೀನಿಲ್ಲುತ್ತಿ ಹೆಂಡತಿ ಪ್ರಾಣ ಹಿಂಡುತ್ತಿ ಪ್ರಾಣ ಹಿಂಡುತ್ತಿ ಪ್ರಾಣ ಹಿಂಡುತ್ತಿ ಪ್ರಾಣ ಹಿಂಡುತ್ತಿ ಪ್ರಾಣ ಹಿಂಡು ಸಾಕು ಸಾಕು ಸಾಕು. ಇದು ಬೇಕು ಅದು ಬೇಕು ಎಲ್ಲ ಬೇಕು ಅಂದ್ರೆ ಹೆಂಗೆ? ಏ ಮನಸ್ಸೇ, ಸ್ವಲ್ಪ ದೇವ್ರ ಕಡೆ ನಡಿ. ಯೋ, ಮದುವೆ ಆಗಲ್ವ ನೀನು? ಅಯ್ಯಪ್ಪ ಸ್ವಾಮಿ, ಈ ಒಬ್ಳನ್ನೇ ಸಾಕೋಕ್ಕಾಗ್ತಾ ಇಲ್ಲ, ಮತ್ತೊಬ್ಳ? ಅಯ್ಯಪ್ಪ ದಯವಿಟ್ಟು ಬೇಡ. ಅಯ್ಯೋ ದೇವ್ರೆ, ನಿನ್ ದಮ್ಮಯ್ಯ ಅಂತೀನಿ, ಬೇಡವೇ ಬೇಡ.